ಮರಾಠ ನಿಗಮಕ್ಕೆ ಬಿಜೆಪಿಯಲ್ಲೇ ಅಪಸ್ವರ ಕೇಳಿ ಬಂದಿದೆ. ಪಕ್ಷದ ಆಂತರಿಕ ವಲಯದಲ್ಲಿ ಅಸಮಾಧಾನ ಎದ್ದಿದೆಯಂತೆ. ಓಲೈಕೆ ಸರಿಯಲ್ಲ ಅಂತ ಪಕ್ಷದಲ್ಲಿ ವಿರೋಧವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಜಾತಿಗೊಂದು ಅಭಿವೃದ್ಧಿ ನಿಗಮ ರಚನೆಗೆ ಅರ್ಥವಿಲ್ಲ, ಇದು ಬೇರೆ ಸಮುದಾಯದ ಸಿಟ್ಟಿಗೆ ಕಾರಣವಾಗುತ್ತೆ. ಪಕ್ಷದ ಸಭೆಯಲ್ಲಿ ಚರ್ಚಿಸಲಿಕ್ಕೆ ಬಿಜೆಪಿ ನಾಯಕರು ನಿರ್ಧಾರವನ್ನು ಮಾಡಿದ್ದಾರೆ. 20ರಂದು ಸಿಂದಗಿಯಲ್ಲಿ ಬಿಜೆಪಿ ಪದಾಧಿಕಾರಿಗಳ ಸಭೆ ಇದೆ. ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಅವರ ನೇತೃತ್ವದಲ್ಲಿ ಸಭೆಯನ್ನು ಮಾಡಲಾಗ್ತದೆ. ಈ ಸಭೆಯಲ್ಲಿ ಚರ್ಚೆ ಆಗಲಿದೆ ಮರಾಠ ನಿಗಮದ ವಿಚಾರ. ಮರಾಠ ಅಭಿವೃದ್ಧಿ ಪ್ರಾಧಿಕಾರ ರಚನೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿಯ ಒಳಗೊಳಗೆ ಕೆಲವರು ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸಿದ್ದಾರಂತೆ. ಎಲ್ಲ ಒಂದು ಸಮಾಜಕ್ಕೂ ಕೂಡ ಇದೇ ರೀತಿಯಾಗಿ ನಿಗಮಗಳನ್ನ ಸ್ಥಾಪನೆ ಮಾಡ್ಕೊಂಡು ಹೋಗ್ಬೇಕಾಗತ್ತೆ, ಇದು ಮತ್ತಷ್ಟು ಸಿಟ್ಟಿಗೆ ಕಾರಣವಾಗುತ್ತೆ ಅನ್ನೋದ್ರ ಬಗ್ಗೆ ಕೆಲವರು ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರಂತೆ. ಇನ್ನ ರಾಜ್ಯಾಧ್ಯಕ್ಷರಾಗಿರುವಂತ ನಳಿನ್ ಕುಮಾರ್ ಕಟೀಲ್ ಅವರ ನೇತೃತ್ವದಲ್ಲಿ ಸಭೆ ಇದೆ. ಆ ಒಂದು ಸಭೆಯಲ್ಲಿ 20ನೇ ತಾರೀಕು ಸಿಂದಗಿಯಲ್ಲಿ ಬಿಜೆಪಿ ಪದಾಧಿಕಾರಿಗಳ ಸಭೆ ಇರುವಂಥದ್ದು. ಆ ಸಭೆಯಲ್ಲಿ ಈ ಒಂದು ವಿಚಾರವನ್ನ ಚರ್ಚೆ ಮಾಡಲಾಗುತ್ತಂತೆ. ನೋಡೋಣ ಏನು ನಿರ್ಧಾರವನ್ನ ಮಾಡ್ತಾರೆ ಅಂತ. ಯಾಕೆಂದ್ರೆ ಇಲ್ಲಿ ಯಡಿಯೂರಪ್ಪನವರು ಮೋಸ್ಟ್ ಪ್ರಾಬಬ್ಲಿ ಇಲ್ಲಿ ಶಾಸಕರ ಅಭಿಪ್ರಾಯವನ್ನು ಸಂಗ್ರಹಿಸಿದಾರೋ ಇಲ್ವೋ ಗೊತ್ತಿಲ್ಲ, ರಾಜ್ಯಾಧ್ಯಕ್ಷರ ಜೊತೆ ಚರ್ಚೆ ಮಾಡಿದಾರೋ ಇಲ್ವೋ ಗೊತ್ತಿಲ್ಲ. ಈ ವಿಚಾರದ ಬಗ್ಗೆ ಅವರು ಈ ಒಂದು ಮರಾಠ ಅಭಿವೃದ್ಧಿ ನಿಗಮವನ್ನು ಅಂದರೆ ಗ್ರೀನ್ ಸಿಗ್ನಲನ್ನು ಕೊಡುವಂಥ ವಿಚಾರದ ಬಗ್ಗೆ, ಸೊ ಯಾವ ರೀತಿಯಾಗಿ ಚರ್ಚೆ ಆಗುತ್ತೆ, ಯಾರೆಲ್ಲ ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ ಅನ್ನೋದೆಲ್ಲ ನಂತರ ಗೊತ್ತಾಗ್ತಾ ಹೋಗುತ್ತೆ. ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮಕ್ಕೆ ಸಮ್ಮತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಜಿ ಸಚಿವ ಎಂಬಿ ಪಾಟೀಲ್ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ರಾಜ್ಯದಲ್ಲಿ 1.25 ಕೋಟಿ ನಮ್ಮ ಲಿಂಗಾಯತರಿದ್ದಾರೆ, ಲಿಂಗಾಯತರಲ್ಲೂ ಕೂಡ ಬಡವರಿದ್ದಾರೆ, ಶೈಕ್ಷಣಿಕ ಔದ್ಯೋಗಿಕ ಮೀಸಲಾತಿ ಬೇಕಿದೆ. ಮಹಾರಾಷ್ಟ್ರದಲ್ಲಿ ಮರಾಠಿಗರಿಗೆ 16% ಮೀಸಲಾತಿ ಇದೆ, ನಮ್ಮ ರಾಜ್ಯದಲ್ಲೂ ಕೂಡ 16% ಮೀಸಲಾತಿ ನೀಡಲಿ ಅಂತ ಎಂಬಿ ಪಾಟೀಲ್ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾನು ಈ ಯಾಕೆ ಏನಾಗ್ತದೆ, ಒಂದು ಸಮುದಾಯಕ್ಕೆ ಕೊಟ್ಟಿರೋದು, ನಾನು ಈಗಾಗಲೇ ಹೇಳಿದ್ದೀನಿ, ಒಂದು ಸಮುದಾಯಕ್ಕೆ ಕೊಟ್ಟಿರೋದನ್ನು ನಾನು ಇದು ಮಾಡಲಿಕ್ಕೆ ಹೋಗೋದಿಲ್ಲ. ಯಾಕಂದರೆ ಏನಾಗ್ತದೆ, ಅದು ತಪ್ಪು ಸಂದೇಶ ಹೋಗ್ತದೆ. ಅದು ಕನ್ನಡ ಪರ ಸಂಘಟನೆ ಅವ್ರ ಅಭಿಪ್ರಾಯ ಅವ್ರದ್ದಿದೆ. ನಾವು ಬೇರೆಯವ್ರಿಗೆ ಯಾಕೆ ಕೊಟ್ಟಿದ್ದೀರಿ ನಾವು ಕೇಳೋದಿಲ್ಲ, ನಮ್ಮ ಬ್ಲಡ್ ಲೈನ್ ಆಗಿಲ್ಲ, ನಮಗೆ ಕೊಡಿಪ್ಪ ನಮ್ಮದಲ್ಲಿದೆ. ನಾನು ಹೇಳಿದ್ದೀನಿ ಕಾರಣ ಏನು, ನಾವು ಬಹುತೇಕ ಎಲ್ಲರೂ ಕೂಡ ಈ ಒಣ ಬೇಸಾಯದಾಗಿದ್ದವ್ರು. ಈಗ 54 ಎಕರೆ ಇದ್ದವ್ರದ್ದು ಪರಿಸ್ಥಿತಿ ಗಂಭೀರ, ಅವ್ರು ಹಾಕಿದ ಬೀಜ ಗೊಬ್ಬರದ ಕಿಮ್ಮತ್ ಬರೋದಲ್ಲ ಅವ್ರಕ್ಕೆ, ಎಲ್ಲ ಸಾಲ ಮಾರ್ಕೊಂಡು ನಮ್ಮ ಲುಕ್ಲಿ ಗೌಡ್ರು ಅಂತಿದ್ದಾರೆ, ಮಾರ್ಕೊಂಡು ಇವತ್ತಿಂದ ಜೀರೋ. ಇವಿಷ್ಟು ಇವರಿಗಿನ ಸುದ್ದಿ, ನೋಡ್ತಾ ಇರಿ ನ್ಯೂಸ್ 18 ಕನ್ನಡ. ಜಾಲ ನಮ್ಮದು, ಬಲ ನಿಮ್ಮದು.